ಸರ್ಕಾರಿ ಸಂಬಳದ ಜೊತೆಗೆ ಖಾಸಗಿ ಸಂಪಾದನೆಯನ್ನ ಮಾಡ್ತಿದ್ದಾರೆ ಈ ವೈದ್ಯ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಜರಿ ಹಾಕ್ತಾರೆ, ಬಟ್ ಕೆಲ್ಸಕ್ಕೆ ಹೋಗೋದು ಖಾಸಗಿಯಾಗಿ. ಜಗಳೂರಲ್ಲಿ ಪ್ರಸೂತಿ ತಜ್ಞ ಡಾಕ್ಟರ್ ಸಂಜಯ್ ಅವರ ಕಳ್ಳಾಟ ಸದ್ಯ ಬಯಲಾಗಿದೆ. ಸರ್ಕಾರ ನೀಡಿರುವಂತಹ ಮನೆಯಲ್ಲಿ ಖಾಸಗಿ ಕ್ಲಿನಿಕ್ ಅನ್ನ ನಡೆಸ್ತಿದ್ದಾರೆ. ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದಲ್ಲಿ ಕ್ಲಿನಿಕ್ ನ ನಡೆಸ್ತಾ ಸರ್ಕಾರಕ್ಕೆ ಧೋಖಾ, ಬರುವಂತಹ ಬಡ ರೋಗಿಗಳಿಗೆ ಧೋಖಾ ಎಸಗುತ್ತಿದ್ದಾರೆ ಡಾಕ್ಟರ್ ಸಂಜಯ್ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಐದು ಗಂಟೆ ನಂತರನೂ ನನಗೆ ಎರಿಗೆರೆ ಮುಂದೆ ಕರೆ ಬಂದು ನಾನು ಅಲ್ಲಿ ಹೋಗಿ ನೋಡ್ತೀನಿ. ನನ್ನ ಡ್ಯೂಟಿ ಮುಗಿದ್ರೆ 5 ಗಂಟೆ ಮುಗಿದ್ರು ನನಗೆ ಕರೆ ಬಂದಾಗ ಎರಿಗೆರೆ ಮುಂದೆ ಕೇಸ್ ಬಂದಿದೆ ಅಂದರೆ ನಾನು ಓಡೋಗಿ ನೋಡ್ತೀನಿ. ಇಲ್ಲೇ ಕ್ವಾರ್ಟರ್ಸ್ನಾಗಿ ನಾನು ಇಲ್ಲೇ ವಾಸ ಮಾಡ್ತೀನಿ, 24/7 ಇಲ್ಲೇ ಸರ್ವಿಸ್ ಕೊಡ್ತೀನಿ. ಬೇರೆಯವರೆಲ್ಲ ಡಾಂಗ್ನಿಂದ ಓಡಾಡ್ತಾರೆ, ನಾನು ಒಬ್ಬ ಮಾತ್ರ ಇಲ್ಲಿ ಇರ್ತೀನಿ ಕ್ವಾರ್ಟರ್ಸ್ನಾಗೆ. ಮಿಕ್ಕರೆಲ್ಲ ಡಾಂಗ್ನಿಂದ ಓಡಾಡ್ತಾರೆ. ನನಗೆ ಎಷ್ಟೊತ್ತಿನ ಕರೆ ಬಂದರೂ ಎರಿಗೆರೆ ಓಡೋಗಿ ನೋಡ್ತೀನಿ. 5 ನಿಮಿಷ ಒಳಗೆ ಬಂದು ಅಟೆಂಡ್ ಮಾಡ್ತೀನಿ. ನಾನು ಡ್ಯೂಟಿ 5 ಗಂಟೆ ಮುಗಿತಾರೆ, 5 ಗಂಟೆಯಿಂದ ನಂತರ ಕೇಸ್ ಬಂದರೂ ನಾನು ಹೋಗಿ ಅಟೆಂಡ್ ಮಾಡ್ತೀನಿ. ಇನ್ನೊಂದು ಆರೋಪ ಅಂದರೆ ಈಗ ಹೆರಿಗೆಗೆ ಅಂತಂದು ಬಂದಾಗ ಖಂಡಿತ ಸುಳ್ಳದು. ನಾನು ಯಾವ್ದು ಕೇಳಿ ಇಸ್ಕೊಳ್ಳೋದಿಲ್ಲ ದುಡ್ಡು, ನಾನು ಯಾವ್ದು ಕೇಳಿ ಇಸ್ಕೊಳ್ಳೋದಿಲ್ಲ. ನನ್ನ ಕೈಲಾಗುವ ಎರಿಗೆಗಳು ಮಾಡ್ತೀನಿ. ತೀರಾ ಹೈ ರಿಸ್ಕ್ ಇದ್ರೆ ಮಾತ್ರ, ತೊಂದರೆ ಇದ್ರೆ, ಈಗ ನನಗೆ ನನ್ನಿಂದ ಒಳ್ಳೆ ಚಿಕಿತ್ಸೆ ದಾವಣಿ ಸಿಗ್ಬೋದಂತ ನನಗೆ ನನಗೆ ಅನಿಸಿದ್ರೆ ನಾನು ರೆಫರ್ ಮಾಡ್ತೀನಿ. ಒಂದು ರಕ್ತ ಕಮ್ಮಿ ಇರೋದು, ದಿನಗಳು ತುಂಬದೇ ಇರೋದು, ಏನಾದ್ರು ಬಿ ಪಿ ಹೆಚ್ಚಿರೋ, ನನಗೆ ನನಗೆ ಅನಿಸಿದ್ರೆ ಈ ಕೇಸ್ ನನ್ನಿಂದ ಚೆನ್ನಾಗಿ ಆಗಲ್ಲ ಅಂತ ಅನ್ಸಿರೋ ಮಾತ್ರ ರೆಫರ್ ಮಾಡ್ತೀನಿ. ಅವ್ರು ಜನಗಳು ಹಂಗೆ ತಿಳ್ಕೊಂಡ್ರೆ ತಪ್ಪದು, ನಾನು ಹಂಗೆ ನಾನು ಆ ಥರ ಮಾತ್ರ ರೆಫರ್ ಮಾಡಲ್ಲ. ಡ್ಯೂಟಿ ಟೈಮಲ್ಲಿ ಬೇರೆ ಪೇಷಂಟ್ಗಳಿಗೆ ಅವಕಾಶ ಇದೆ ಸರ್? ಡ್ಯೂಟಿ ಟೈಮ್ ನೋಡಲ್ಲ, ಡ್ಯೂಟಿ ಟೈಮ್ನಾಗೆ ಅಲ್ಲಿ ಹಾಸ್ಪಿಟ್ಲಿಗೆ ನೋಡೋದು, ಅದಕ್ಕೆ ಅವಕಾಶ ಇಲ್ಲ. ಈಗ ಡ್ಯೂಟಿ ಮುಗಿದೆ ಲಂಚ್ ಬ್ರೇಕ್, ಒಂದು ಅರ್ಧ ಮುಕ್ಕಾಲು ಗಂಟೆ ಲಂಚ್ ಬ್ರೇಕ್ ಇದೆ. ಆ ಟೈಮಿಗೆ ಯಾರೋ ಹುಡುಕಿ ಬಂದು ನೋಡ್ತೀನಿ, ನಾನೇ ಕ್ಲಿನಿಕ್ ಏನು ಮಾಡಿಲ್ಲ, ಹುಡುಕಿ ಬಂದು ನೋಡ್ತೀನಿ. ಹೌದು, ಅಲ್ಲ ಅವಕಾಶ ಇಲ್ಲ ಸರಿ, ನಾನು ಏನೋ ಹುಡುಕಿ ಬಂದರೆ ಏನು ಕೇಳ್ಕೊಂಬಂದ್ರೆ ನೋಡ್ತೀನಿ ಅಷ್ಟೇ. ಅದಕ್ಕೆ ಅವಕಾಶ ಏನು ಡಿ ಎಸ್ ಸಾಹೇಬ್ರು ಹೇಳಿದ್ದಾರೆ, ಕ್ಲಿನಿಕ್ ಮಾಡೋಂಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಯಾರೋ ಹುಡುಕಿ ಬಂದರೆ ನೋಡಿ ಕಳಿಸ್ಬೋದು ಅಷ್ಟೇ, ಮಾನವತೆ ದೃಷ್ಟಿಯಿಂದ ನೋಡಿ ಕಳಿಸ್ಬೋದು. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಹದೇವ್ ನೀಡ್ತಾ ಹೋಗ್ತಾರೆ. ಮಹದೇವ್, ಕೆಲಸ ಮಾಡಬೇಕಾಗಿರೋದು ಸರ್ಕಾರಿ ಆಸ್ಪತ್ರೆಯಲ್ಲಿ, ಬಟ್ ಅಲ್ಲಿಲ್ಲ, ತಮ್ಮ ಮನೆಯಲ್ಲೇ ಖಾಸಗಿ ಕ್ಲಿನಿಕ್ ಅನ್ನ ನಡೆಸ್ತಾ ರೋಗಿಗಳಿಂದ ಹಣವನ್ನ ಪಡೀತಿದ್ದಾರೆ ಅನ್ನುವಂತಹ ಗಂಭೀರವಾದಂತ ಆರೋಪ. ಅವರನ್ನ ಕೇಳಿದ್ರೆ ಅಲ್ಲಗಳೀತಾರೆ. ಬಟ್ ಈ ರೀತಿ ಕ್ವಾರ್ಟರ್ಸ್ ಅಲ್ಲೇ ಕ್ಲಿನಿಕ್ ಅನ್ನ ಮಾಡ್ಕೊಳ್ತಾ ಇರೋದು ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಅಂತ ಹೇಳಿ? ವಿದ್ಯಾ, ಇವರು ಡಾಕ್ಟರ್ ಸಂಜಯ್ ಅಂತ, ಜಗಳೂರು ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಕೆಲಸವನ್ನ ಮಾಡ್ತಾರೆ. ಅವರು ಸತತ 10 ವರ್ಷಗಳಿಂದಲೂ ಕೂಡ ಈ ರೀತಿ ಅಂತ ಒಂದು ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ ಈಗ ತಾಲೂಕು ಆಸ್ಪತ್ರೆಯಲ್ಲಿ ಪ್ರಸೂತಿ ತಜ್ಞರ ಕೆಲಸ ಮಾಡ್ತಾರೆ, ಮತ್ತು ಈ ಲಂಚ್ ಬ್ರೇಕ್ ಅಲ್ಲಿ ಮತ್ತು ಉಳಿದ ಸಮಯದಲ್ಲಿ ಅವರು ತಮ್ಮ ಏನು ಸರ್ಕಾರ ಕೊಟ್ಟಿರುವಂತಹ ಕ್ವಾರ್ಟರ್ಸ್ ಅಲ್ಲಿ ಕ್ಲಿನಿಕ್ ಅನ್ನ ಮಾಡ್ಕೊಂಡು ಅಲ್ಲಿ ಚಿಕಿತ್ಸೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಒಬ್ಬ ಸರ್ಕಾರದಿಂದ ಕೂಡ ಒಂದು ಆದೇಶ ಇದೆ, ಏನಂತಂದ್ರೆ ಡ್ಯೂಟಿ ಸಮಯದಲ್ಲಿ ಸರ್ಕಾರದ ಅವಧಿಯಲ್ಲಿ ಯಾವುದೇ ರೀತಿಯಾದಂತಹ ಖಾಸಗಿ ಕೆಲಸಕ್ಕೆ ವೈದ್ಯರು ಭಾಗಿಯಾಗಬಾರ್ದು ಅಂತ ಹೇಳಿ ಒಂದು ಆದೇಶವನ್ನ ಮಾಡಿದ್ರು ಕೂಡ ಆದೇಶವನ್ನ ಉಲ್ಲಂಘಿಸಿ ಈ ರೀತಿಯಾದಂತಹ ಹಣದ ಆಸೆಗೆ. ಮಹದೇವ್ ಹಾಗೆ ಸಂಪರ್ಕದಲ್ಲೇ ಇರಿ. ಡಿ ಎಚ್ ಓ ಷಣ್ಮುಖಪ್ಪ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ಬಹುಶಃ ಡಾಕ್ಟರ್ ಸಂಜಯ್ ಅವರ ವಿಚಾರ ನಿಮ್ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ ಸರ್. ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದಲ್ಲಿ ಇರುವಂತಹ ಒಂದು ಕ್ಲಿನಿಕ್, ಅವರ ಕ್ವಾರ್ಟರ್ಸ್ ನಲ್ಲೇ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ, ಹಾಗೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಅಂತ ಹೇಳಿ? ಇಲ್ಲ, ಕ್ವಾರ್ಟರ್ಸ್ ನಲ್ಲಿ ಮಾಡ್ಕೊಳ್ಳಿಕ್ಕೆ ಅದು ಅವಕಾಶ ಇಲ್ಲ. ಕ್ವಾರ್ಟರ್ಸ್ ಸರ್ಕಾರಿ ಕಾಂಪೌಂಡ್ ನಲ್ಲಿ ಸರ್ಕಾರಿ ಇದರಲ್ಲಿ ಅವರು, ನಾವು ಮೊನ್ನೆ ಇದು ಮಾಡಿದ ವಿಚಾರಿಸಿದಾಗಿ ಅವ್ರು ಕೇಳಿದಾಗ ಇಲ್ಲ, ನಾನು ಪ್ರಾಕ್ಟೀಸ್ ಮಾಡ್ತಿರ್ಲಿಲ್ಲ. ಸೊ ನಾನು ಟ್ರೀಟ್ಮೆಂಟ್ ಮಾಡಿದ್ ಬಂದು ನನ್ನ ಸಲಹೆಗಳನ್ನ ಕೇಳಕ್ ಬಂದಿದ್ರು, ಅದಕ್ಕೆ ಅಂತಂದು ಹೇಳಿದ್ರು. ಯಾವ್ದೇ ಸಲಹೆಗಳನ್ನ ಅಲ್ಲೇ ಹೇಳಿ ಬನ್ನಿ ಅಂತಂದು ಅಲ್ಲಿ ಆಸ್ಪತ್ರೆಗೆ ಹೇಳಿ ಅಂತ ಹೇಳಿದ್ದೀನಿ ನಾನು. ಅಲ್ಲ, ಪ್ರತಿ ರೋಗಿಯಿಂದ 100 ರೂಪಾಯಿ ಕೂಡ ಪಡೀತಾರೆ ಅನ್ನುವಂತ ಮಾಹಿತಿ ನಾವಲ್ಲಿ ರೋಗಿಗಳನ್ನ ವಿಚಾರಿಸಿದಂತಹ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ್ದು ಸರ್. ಇಲ್ಲ, ನಾವು ಅಲ್ಲಿ ತಾಲೂಕು ಹೆಲ್ತ್ ಆಫೀಸರ್ ಗೆ ಇದು ಈ ತರದ್ದು ನಾನು ಹೇಳಿದ್ದೀನಿ, ಅದನ್ನ ವಿಚಾರ ಮಾಡ್ಲಿಕ್ಕೆ ಅಂತಂದು ಅವತ್ತು ಒಬ್ರು ಯಾರು ಹೇಳಿದ್ರು, ಅದಕ್ಕೆ ಆತರ ಮಾಡಿಲ್ಲ. ಮತ್ತೆ ನಾವು ಎಚ್ಚರಿಕೆ ಕೊಟ್ಟಿದೀವಿ, ಯಾವ್ದೇ ನೀವು ಇಲ್ಲಿ ಪೇಷಂಟ್ ಗಳಿಗೆ ಸಲಹೆ ಕೊಡಬಾರ್ದು, ಯಾವ್ದನ್ನ ಮಾಡಬಾರ್ದು ಅಂತಾನು ಸಹ ನಾವು ಎಚ್ಚರಿಕೆ ಕೊಟ್ಟು ಹೇಳಿದೀವಿ. ಮತ್ತೇನಾದ್ರೂ ಆತರ ಮಾಡಿದ್ರೆ ಕ್ರಮ ಕೈಗೊಳ್ತೀವಿ ನಿರ್ದಕ್ಷಣವಾಗಿ. ಮಾತಿನ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದೀರಿ, ಇದು ಸ್ಟ್ರಾಂಗ್ ಆಗಿ ಕಾರ್ಯರೂಪಕ್ಕೆ ಬರುತ್ತೆ, ಅವರು ಕ್ಲಿನಿಕ್ ಅನ್ನ ನಡೆಸಲ್ಲ ಅನ್ನುವಂತ ಕಾನ್ಫಿಡೆನ್ಸ್ ನಿಮಗಿದೆಯಾ ಸರ್? ಸರ್ಕಾರಿ ಕೆಲಸ ಅಂತಂದ್ರೆ ಅದು ದಾಖಲೆಗಳ ಮೂಲಕ, ಅದು ನೋಟಿಸ್ ಮೂಲಕನೋ ಅಥವಾ ಒಂದ್ ಆನ್ಸರ್ ಕೇಳೋ ಮೂಲಕನು ಆ ಪ್ರಕ್ರಿಯೆ ನಡಿಬೇಕು. ಅದಕ್ಕೆ ನಾವು ಅದು ತಾಲೂಕು ಹೆಲ್ತ್ ಆಫೀಸರ್ ಎನ್ಕ್ವೈರಿ ಮಾಡಕ್ ಹೇಳಿದೀವಿ, ಈಗ ನೋಟಿಸ್ ಇಶ್ಯೂ ಮಾಡ್ತೀವಿ ಅವ್ರಿಗೆ. ರೈಟ್ ಸರ್, ರೈಟ್ ಸರ್, ಥ್ಯಾಂಕ್ ಯು ನ್ಯೂಸ್ ಫೋರ್ ಸುತ್ತಿ ಮಾತನಾಡಿದ್ದಕ್ಕೆ. ಇದು ದಾವಣಗೆರೆ ಡಿ ಎಚ್ ಓ ಆಗಿರುವಂತಹ ಷಣ್ಮುಖಪ್ಪ ಅವರು ಹೇಳಿರುವಂತಹ ಮಾತು. ಆಲ್ರೆಡಿ ನಾವು ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಅವರಿಗೆ ಹಾಗ್ ಮಾಡಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಬಟ್ ಎಚ್ಚರಿಕೆಯಿಂದ ಎಲ್ಲವೂ ಕೂಡ ಸರಿ ಹೋಗುತ್ತಾ ಅನ್ನುವಂಥ ಪ್ರಶ್ನೆ. ವ್ಯವಸ್ಥೆ ಹೀಗಿರುವಾಗ ಬರೀ ಎಚ್ಚರಿಕೆಯನ್ನ ಕೊಟ್ರೆ
ಅವರು ತಮ್ಮ ಕ್ವಾರ್ಟರ್ಸ್ನಲ್ಲಿ ಕ್ಲಿನಿಕ್ ನಡೆಸೋದನ್ನ ಬಿಟ್ಟುಬಿಡ್ತಾರಾ ಅನ್ನುವಂಥದ್ದೇ ಪ್ರಶ್ನೆ. ಅದನ್ನು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲ, ತಾಲೂಕು ಅಧಿಕಾರಿಯಿಂದ ನಾವು ಎನ್ಕ್ವೈರಿ ಮಾಡಿಸ್ತೀವಿ, ನೋಟಿಸ್ ಜಾರಿ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ DHO ಕೊಟ್ಟಿದ್ದಾರೆ. ಬಟ್ ಇದು ಕೇವಲ ಮಾತಿಗೆ ಭರವಸೆ ಆಗಿರದೇ ಇದ್ರೆ ಸಾಕು, ಅವರು ಕೂಡ ಹೋಗಿ ಕಾರ್ಯರೂಪಕ್ಕೆ ಅದನ್ನ ತರುವಲ್ಲಿ ಪ್ರಯತ್ನ ಪಡಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.